ಸೀನು ಬಂದಾಗ ಅದನ್ನು ತಡೆದು ಹಿಡಿದರೆ ಏನಾಗಬಹುದು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಸೀನುವುದು ಒಂದು ಶಕ್ತಿಯುತ ಚಟುವಟಿಕೆ. ಒಮ್ಮೆ ಸೀನಿದರೆ ಗಂಟೆಗೆ 106 ಕಿಲೋಮೀಟರ್ ವೇಗದಲ್ಲಿ ನಮ್ಮ ದೇಹದಿಂದ ರಿಲೀಸ್ ಆಗುತ್ತೆ. ಇಷ್ಟು ವೇಗವಾಗಿ ರಿಲೀಸ್ ಆಗುವ ಸ್ನೀಸಿಂಗನ್ನು ತಡೆಯುವುದು ತುಂಬಾ ಕಷ್ಟ. ಸೀನು ತಡೆಯುವ ಪ್ರಯತ್ನ ದೇಹಕ್ಕೆ ಅತ್ಯಂತ ಅಪಾಯಕಾರಿ ಕೂಡ. ಸೀನುವುದನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ಉಸಿರಾಟದ ವ್ಯವಸ್ಥೆಯೊಳಗಿನ ಒತ್ತಡವು ಸೀನುವಿಕೆಯಿಂದ ಉಂಟಾಗುವ 5 ರಿಂದ 24 ಪಟ್ಟು ಹೆಚ್ಚಾಗುತ್ತದೆ. ನಿಮ್ಮ ದೇಹದೊಳಗೆ ಈ ಹೆಚ್ಚುವರಿ ಒತ್ತಡವನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ದೇಹದ ಒಳಭಾಗದಲ್ಲಿ ಗಾಯಗಳನ್ನು ಉಂಟುಮಾಡಬಹುದು. ಈ ಗಾಯಗಳು ಅಪರೂಪವಾಗಿದ್ದರೂ ಒತ್ತಡದ ಗಾಳಿಯು ಡಯಾಗ್ರಾಮ್ನಲ್ಲಿ ಸಿಲುಕಿಕೊಂಡ ಪ್ರಕರಣಗಳು ಹೆಚ್ಚಾಗಿ ಕಂಡುಬಂದಿದೆ. ಇದು ತಕ್ಷಣವೇ ಆಸ್ಪತ್ರೆಗೆ ಕೊಂಡೊಯ್ಯುವಂತಹ ಮಾರಣಾಂತಿಕ ಗಾಯವಾಗಿದೆ. ಸಾಮಾನ್ಯವಾಗಿ ಅತಿ ಹೆಚ್ಚು ಒತ್ತಡದ ಗಾಳಿಯಿಂದಾಗಿ ನೀವು ಸೀನು ಹಿಡಿದ ನಂತರ ನಿಮ್ಮ ಎದೆಯಲ್ಲಿ ನೋವು ಅನುಭವಿಸಬಹುದು. ಇದರಿಂದ ಶ್ವಾಸಕೋಶದ ಮೇಲೆ ಹೆಚ್ಚಿನ ಒತ್ತಡ ಬೀರುವುದಲ್ಲದೆ ಈ ಒತ್ತಡದಿಂದ ಕಿವಿಯ ತಮಟೆ ಒಡೆದು ಹೋಗಬಹುದು ಅಥವಾ ಕಣ್ಣಿನ ಬ್ಲಡ್ ವೆಸಲ್ಗಳು ಸಹ ಡ್ಯಾಮೇಜ್ ಆಗಬಹುದು. ಹೀಗಾಗಿ ಇಂತಹ ಪ್ರಯತ್ನಗಳನ್ನು ಎಂದಿಗೂ ಸಹ ಮಾಡಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.